ಹಾಯ್ ಫ್ರೆಂಡ್ಸ್, ನೀವು ನೋಡ್ಬೋದು ಇದು ಗಾಂಧಾರಿ ಮಾಡು ಮೆಣಸು. ಇದು ಮೆಣಸು ಕೊಡಗಿನಲ್ಲಿ ಉರಿ ಮಾಡು ಮತ್ತು ಗಾಂಧಾರಿ ಅಂತ ಎರಡು ಕರೀತಾರೆ. ಮಲೆನಾಡು ಭಾಗದಲ್ಲಿ ಇದನ್ನು ತುಂಬ ಕಾಣ ಸಿಗಬಹುದು. ನಿಮ್ಮ ಮನೆ ಹಿತ್ತಲಲ್ಲಿ ಕೂಡ ಇನ್ನು ಬೆಳೆಯಬಹುದು ಮನೆ ಬಳಕೆಗೆ. ಈಗ ತುಂಬ ಜನ ಇದನ್ನು ಫಾರ್ಮಿಂಗ್ ಮಾಡ್ತಿದ್ದಾರೆ. ಇದರಲ್ಲಿ ಕೂಡ ನೀವು ತುಂಬ ಇಳುವರಿ ಪಡೆಯಬಹುದು. ನೋಡಿ, ಈ ಮೆಣಸು ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ